ಏಕೆ ಜನಕ ಈ ಪರಿಚಿಂತೆ ಏಕೆ ಜನಕ ಚಿಂತೆ ಏಕೆ ಜನಕ ಈ ಪರಿಚಿಂತೆ ಏಕೆ ಜನಕ ದೊಡ್ಡಪ್ಪ ಕುಮಾರ ಚಕ್ರವ್ಯೂಹವ ಭೇದಿಸೀಗ ಚಕ್ರವ್ಯೂಹವ ಭೇದಿಸಿ ಈಗ ನೀಚರನ್ನು ಕುಕ್ಕಿ ಬರುವೆ ನೀಚರನ್ನು ಕುಕ್ಕಿ ಬರುವೆ ಮನದ ಚಿಂತೆಯ ಬಿಡುತ್ತಲೀಗ ಮನದ ಚಿಂತೆಯ ಬಿಡುತ್ತಲೇ ಚಿಂತೆ ಏಕೆ ಜನಕ ಈ ಪರಿಚಿಂತೆ ಏಕೆ ಜನಕ ಇದೆಂತಹ ಮಾತು ದೊಡ್ಡಪ್ಪ ನಿಮ್ಮ ಕೈಲಿ ಹೀಗದೇ ಇರುವಾಗ ಭೋಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಪದೇವೆ ಈಗ ನಮಗೊದಗಿರುವ ಅಂತ ಪಥೇನು ದೊಡ್ಡಪ್ಪ ಕುಮಾರ ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ ಕೌರವರ ಬಾಣಗಳ ಪರಂಪರೆಯಿಂದ ನಮ್ಮ ಸೈನ್ಯವು ಹತವಾಗುವುದು ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತಾ ನಾನು ಆ ವ್ಯೂಹವನ್ನು ಭೇದಿಸುವೆನು ನನಗಿನ್ನೂ ಅನುಮತಿಯನ್ನು ಕೊಡು ಅದನ್ನು ಹಾಗೆಯೇ ಇಲ್ಲಿಗೆ ಬಂದೆನು ನಮ್ಮ ವಂಶದ ಗೌರವ ಸ್ವರೂಪನೆಂದರೆ ನೀನೇ. ಕುಮಾರ ನಿನ್ನ ನುಡಿಗಳನ್ನು ಕೇಳಿ ನನಗೆ ಬಹಳ ಸಂತೋಷವಾಯಿತು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ಯುದ್ಧಕ್ಕೆ ಕಳಿಸುವುದು ಉಚಿತವೇ? ದೊಡ್ಡಪ್ಪ ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವಿರಾ? ನಿಮ್ಮ ಕಣ್ಣು ಮುಂದೆ ಇರುವ ಈ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ದೇಹವು ಚಿಕ್ಕದಲ್ಲ. ಮರಣ ಕಂಜಿ ಶಾಸ್ತ್ರ ಸಂಹಾರ ಕೆಡಿದ ಖಡ್ಗದಿಂದ ಅಡಿಗೆ ಮನೆ ಕಾಯಿ ಕಲ್ಲಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಲ್ಲ. ಜನಕ ನನ್ನ ಆಸೆಯನ್ನು ಭಂಗಪಡಿಸಬೇಡ, ಇಲ್ಲಿ ಕೇಳು. ಚಿಂತೆಯ ಕಡವ ಮಾಡದನದೆ ಕೊಡು ನೀ ಅಭಯವ. ಚಿಂತೆಯ ಕಡವ ಮಾಡದನಗೆ ಕೊಡು ನೀ ಅಭಯವ. ದೊಡ್ಡಪ್ಪ ದುರದಿ ವೈರಿಯ ಬರದಿ ಕೊಲ್ಲುವೆ, ದುರದಿ ವೈರಿಯ ಬರದಿ ಕೊಲ್ಲುವೆ. ಕಡದುರಾತ್ಮರ ಹೃದಯವ ಸೀಳೆ, ಕಡದುರಾತ್ಮರ ಹೃದಯ ಸೀಳೆ. ತರತರ ಯೂಹವ ಭೇದಿಸೀಗ, ತರತರ ಯೂಹವ ಭೇದಿಸೀಗ. ಕರೆಯಲು ಕೀರ್ತಿಯ ಗಳಿಸುವೆನು, ಕರೆಯಲು ಕೀರ್ತಿಯ ಗಳಿಸುವೆನು. ಬಿಡೆ ಚಿಂತೆಯ ಕಡವ ಮಾಡದನಗೆ ಕೊಡು ನೀ ಅಭಯವ. ದೊಡ್ಡಪ್ಪ ನಾನು ನನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಆ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವೆನು. ಅದರ ಉಪಾಯಕ್ಕೆ ಈಗ ಅದರ ಉಪಾಯಕ್ಕೆ ಅವಕಾಶವೂ ದೊರಕಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ಅನುಮತಿಯನ್ನು ಕೊಡು. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಭಲೆ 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 ಬಲು ಚತುರನ ನೀನು. ಭಲೆ ಭಲೆ ಪಾಂಡವರ ಖ್ಯಾತಿಯ ಬೆಳಗಲು, ಪಾಂಡವರ ಖ್ಯಾತಿಯ ಬೆಳಗು. ತರುಣರ ಚಿರಗಳು ತರೆಯುತ್ತ ಬರದೋಳ್, ತರುಣರ ಚಿರಗಳ ತರೆಯುತ್ತ ಬರದು. ಸಾರಿ ಹೋಗಿಯೂ ಅವ ಭೇದಿಸು, ಸಾರಿ ಹೋಗಿಯೂ ಅವ ಭೇದಿಸು. ಭಲೆ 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 ಬಲು ಚತುರನ ನೀನು. ಭಲೆ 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 ಭಲೆ. ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಹೊತ್ತಾಗ್ನಿ ಮೇಲೆ ಚರಚೇತನ ಭಾವದಲ್ಲಿ ನಾನು ಸಂಘವನ್ನು ತೆಗೆದುಕೊಂಡು ಹೋಗಿ ಅಭಿಮನ್ಯುವಿಗೆ ಸಹಕಾರಿ ನಿಲ್ಲುವೆನು. ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಅರ್ಜುನನ ಪ್ರಾಣ ಪದಕವು ಅಚ್ಚಳಿಯದೆ ಅವನ ಕೈ ಸೇರಲಿ. ಕುಮಾರ,
ದ್ರೋಣರ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವಾಗಲಿ. ಹೋಗಿ ಬಾ ಕುಮಾರ. ಹಾ, ಅನುಗ್ರಹಿತನಾದನು ತಂದೆ. ನಿಮ್ಮೆಲ್ಲರ ಆಶೀರ್ವಾದವು ನನಗೆ ವಜ್ರ ಕವಚದಂತೆ ರಕ್ಷಿಸಲಿ. ನನಗೆ ಅಪಜಯವೆಂದರೇನು? ನಾನೆನ್ನು ಬರಲು. ನಮಸ್ಕರಿಸಿ ನಿನಗೆ ಮಂಗಳವಾಗಲಿ ದೇವ. ನಾನು ನನ್ನ ದೇವ ದರ್ಶನಕ್ಕಾಗಿ 4 ದಿನಗಳಿಂದ ಸಹ ಹಂಬಲಿಸುತ್ತಿದ್ದನು ಸ್ವಾಮಿ. ಅದು ಈ ದಿವಸ ಲಭಿಸಿತು ದೇವ. ಪ್ರಿಯೆ ಸುಂದರಿ, ನಿನ್ನ ದೇವರ ದರ್ಶನವೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಏನೇನು ಸಿದ್ಧಪಡಿಸಿರುವೆ ಹೇಳು. ದೇವ, ನಾನು ನನ್ನ ಸರ್ವಸ್ವವನ್ನು ನಿಮಗಾಗಿ ಕಟ್ಟಿರಬೇಕಾದ್ರೆ ಇನ್ನು ನನ್ನದಾಗಿ ಇನ್ನೇನು ತಾನೇ ಉಳಿದಿರುವುದು? ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ಸಹ ನಿಮ್ಮದೇನಿವೆ ಸ್ವಾಮಿ. ದೇವ, ಪ್ರಿಯೆ, ಬಾಯನ್ನ ಮನದ ರಾಣಿ, ಬಾಯನ್ನ ಮನದ ರಾಣಿ, ಎನ್ನ ಮಧುರವೇಣಿ, ಬಾಯನ್ನ ಮನದ ರಾಣಿ.
ಪ್ರೇಯಸಿ, ಸ್ವಾಮಿ. ಅದನ್ನು ನಾನು ಚೆನ್ನಾಗಿ ಬಲ್ಲೆನು. ಈ ಆನಂದ ಪುಷ್ಪಪಥದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ ಸ್ವಾಮಿ, ದೇವರಿಗೆ ಬಂದ ಪೂಜೆಯನ್ನು ಬಯಸಬೇಕಾದ್ರೆ ಭಕ್ತರು ನಿರಾಕರಿಸಬಳಿ ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ವೇ ಸ್ವಾಮಿ? ಬನ್ನಿ, ನಾನು ನಿಮ್ಮ ಇಚ್ಛೆಯಂತೆ ನಡೆದುಕೊಳ್ಳುವೆನು. ಈ ಪೀಠದಲ್ಲಿ ಕುಳಿತುಕೊಳ್ಳುವರಾಗಿ. ಪ್ರಿಯೆ, ದೇವರು ಪ್ರಸನ್ನನಾಗಿ ಈ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವನು. ಸ್ವಾಮಿ, ಸ್ವಾಗತ ಸುಸ್ವಾಗತ. ಸ್ವಾಗತ ಸುಸ್ವಾಗತ. ಸ್ವಾಗತ ಸುಸ್ವಾಗತ. ನಿನ್ನ ನೋಡುತ್ತಾ ಮಾತಾಡುತ್ತಾ ಪ್ರಿಯೆ, ಸುಂದರಿ, ಸ್ವಾಮಿ. ದೇವರು ಪ್ರಸನ್ನನಾಗಿ ಈ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವನು. ದೇವ, ಇದೇನಿಂತ ಮುಖಭಂಗಿ? ನನ್ನಿಂದ ಏನಾದ್ರೂ ಅಪರಾಧವಾಯಿತೇ ಸ್ವಾಮಿ? ಪ್ರಿಯೆ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ವವಾದ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಮನದ ಆರೋಹಿಣಿಯನ್ನು ಕೇಳಲು ನನಗೆ ಸಮಯವಿಲ್ಲ. ಉತ್ತರ ಸ್ವಾಮಿ, ಈಗ ಏನು ಮಾಡಲಿ? ಉತ್ತರ ಈ 4 ದಿನಗಳೂ ಸಹ ಯುದ್ಧದಲ್ಲಿ ನಿರತರಾಗಿರುವಿರಿ. ಈ ದಿನವಾದ್ರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ ಸ್ವಾಮಿ? ಪ್ರೇಯಸಿ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನಿಂದ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವನು. ನನ್ನನ್ನು ತಡೆಯಬೇಡ ಪ್ರಿಯೆ. ನನಗಿನ್ನು ಅನುಮತಿಯನ್ನು ಕೊಡು. ನಗುಮುಖದಿಂದ ನನ್ನನ್ನು ಕಳಿಸಿಕೊಡು. ಸ್ವಾಮಿ,
ರಾಜನೇ ಪ್ರಿಯೆ ವೆಂಕಟಪ್ಪವೇ ಆನಂದ ಹೊಂದಿರಿ ನಾ ಹೋಗುವೆ ನಾ ಹೋಗುವೆ ನಾ ಹೋಗುವೆ ಪ್ರಿಯೆ ಇದು ಯುದ್ಧಕ್ಕಾಗಿ ವಸಬೇಲಂತನಂತಿದೆ. ಇದೊಂದು ಬಾರಿ ಎದೇರಿಸಿ ನೋಡಲಿ ಸ್ವಾಮಿ. ಪ್ರಿಯೆ, ಈ ಕೋಮಲವಾದ ಹಸ್ತಗಳಿಂದ ಯೋಗ್ಯವಾದ ಅಲ್ಲ. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣೆ ಮಾಡಬೇಕಾಯಿತು. ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರಿಯೆ. ಅಬ್ಬಬ್ಬ, ಒಂದೇ ಹೆಸರಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು ದೇವ. ಯುದ್ಧಕ್ಕಾಗಿ ವಸಬಿಲ್ಲಂತನಂತಿದೆ. ಇದೊಂದು ಬಾರಿ ಎದೇರಿಸಿ ನೋಡಲಿ ದೇವ. ಈ ಕೋಮಲವಾದ ಹಸ್ತಗಳಿಂದ ಹೂಗಳನ್ನು ಎದೇರಿಸಿ ನಿನ್ನ ಹೃದಯದ ಮಧ್ಯದಲ್ಲಿ ಆಶ್ರಯವನ್ನು ಕೊಡು ಪ್ರಿಯೆ. ಅಬ್ಬಬ್ಬ, ಒಂದೇ ಹೆಸರಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು ಸ್ವಾಮಿ. ಹಾಗಾದರೆ ಈ ಕುರುಕ್ಷೇತ್ರ ಯುದ್ಧದಲ್ಲಿ ನಾನು ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೇ ಪ್ರಿಯೆ? ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದೇ ಒಂದು ತೊಟ್ಟು ಕಂಬನಿಯು ಈ ಭೂಮಿಗೆ ಬಿದ್ದರೂ ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ತಮ್ಮ ಚರಣದಲ್ಲಿ ಅರ್ಪಿಸಿ ಬಿಡುವೆನು. ಉತ್ತರೆಯು ವೀರಸತೆ ಪತಿ ಆಜ್ಞೆಯವಳಿಗೆ ದೇವರಾಜ್ಞಂತಲ್ಲವೇ ಸ್ವಾಮಿ. ಹಾಗಾದರೆ ನನಗೆ ಮಂಗಳ ಕಾರ್ಯವನ್ನು ಮಾಡಿ ನಗುಮುಖದಿಂದ ಕಳಿಸಿಕೊಡು ಉತ್ತರ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ, ಅತಿ ಮಧುರ. ಬಾನಿನ ಬೆಳ್ಮುಗಿಲೆ ನವಿಲಿನ ನಾಟ್ಯದ ಕರೆಯೋಲೆ,
ಪ್ರಿಯೆ, ಅರಮನೆಗೆ ಹೋಗಿ ಅಮ್ಮನ ಆಶೀರ್ವಾದವನ್ನು ಪಡೆದು ಬರೋಣ. ಹಾಗೆ ಆಗ್ಲಿ ಸ್ವಾಮಿ. ಅಮ್ಮ, ಇದು ನಮಸ್ಕರಿಸುವೆವು. ಕುಮಾರ್, ಇದೇನು ಕಂದ ಕಾಣವಾದ್ರೆ ಏನು? ಅಮ್ಮ, ಶುದ್ಧಕ್ಕೆ ಹೊರಟಿರುವೆನು, ನನಗೆ ಆಜ್ಞೆಯನ್ನು ದಯಪಾಲಿಸು. ಏನು ನೀನು ಯುದ್ಧಕ್ಕೆ ಹೋದರೆ ನಮ್ಮಗಳ ಗತಿನೂ ಕಂದ? ಅಮ್ಮ, ಏತಕ್ಕೆ ಚಿಂತಿಪೆ ಜನನೆ ನೀಸುಗುಣೆ, ಏತಕ್ಕೆ ಚಿಂತಿಪೆ ಜನನೆ, ಏತಕ್ಕೆ ಚಿಂತಿಪೆ ಜನನೆ ನೀಸುಗುಣೆ, ಏತಕ್ಕೆ ಚಿಂತಿಪೆ ಜನನೆ. ಅಮ್ಮ, ವೈರ್ಯ ಕೆಡಲಿ ಬರುವೆನು ನಾನು, ವೈರ್ಯ ಕೆಡಲಿ ಬರುವೆನು ನಾನು, ಅನದ ತಿಂದೆಯ ಬಿಡು ಬಿಡು ಜನನೆ, ಅನದ ತಿಂದೆಯ ಬಿಡು ಬಿಡು ಜನನೆ, ಚಿಂತಿಪೆ ಜನನೆ ನೀಸುಗುಣೆ, ಏತಕ್ಕೆ ಚಿಂತಿಪೆ ಜನನೆ. ಅಮ್ಮ, ಏಕೆ ಹೀಗೆ ವ್ಯಸನವನ್ನು ಪಡುತ್ತಿರುವೆ? ಸುಭದ್ರೆಯ ವೀರಪುತ್ರ ಅಭಿಮಾನಿ ಎಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಕುಮಾರ, ಕೃಷ್ಣ ಅರ್ಜುನರು ಅವರಿಂದಲೇ ಸಾಧ್ಯವಿಲ್ಲ, ಇನ್ನು ನಿನ್ನಿಂದ ಸಾಧ್ಯವಾಗುವುದೇ ಕಂದ. ಅಮ್ಮ, ನಿಮ್ಮೆಲ್ಲರ ಆಶೀರ್ವಾದವು ನನ್ನ ಮೇಲೆ ಇರುವಾಗ ನನಗೆ ಭಯವೆಂದರೇನು? ಏನು ಹರಿದ ಈ ಮುದ್ದು ಮಲ್ಲಿಗೆಯನ್ನು ನಿಮ್ಮ ಕೈಯಲ್ಲಿಡುವೆನು. ಅಮ್ಮ, ನಾನೇನಾದರೂ ಯುದ್ಧದಲ್ಲಿ ಒಂದು ವೇಳೆ, ಕುಮಾರ, ಹಬ್ಬದ್ರೆ ನುಡಿಯಬೇಡ ಕಂದ. ಅಮ್ಮ, ನಾನೇನಾದರೂ ಯುದ್ಧದಲ್ಲಿ ಒಂದು ವೇಳೆ, ಹೇಳಿದನಲ್ಲ ಕಂದ, ಅಪಕಿಕ್ಕನವನು ನುಡಿಯಬೇಡ. ವೀರ ಕ್ಷತ್ರಿಯರಿಗೆ ಯುದ್ಧ ಭೂಮಿಯು ತಾಯಿಯ ಮಡಿಲಂತೆ, ದೇಶಾಲಿಯಾಗಿ ಹೋಗಿ ಬಾ ಕಂದ. ಅಮ್ಮ, ಅನುಗ್ರಹಿತನಾದೇನೋ ಅಮ್ಮ. ನಿಮ್ಮ ಆಶೀರ್ವಾದ ಮಹಿಮೆಯಿಂದ ಆ ದ್ರೋಣನ ಚಕ್ರವ್ಯೂಹವನ್ನು ಮಣ್ಣಿನ ಆಟದ ಬೊಂಬೆ ಅಂತ ಬೆಳೆಸಿ ಬರುವೆನು. ವಿಜಯ್ ಬಾಬಾ, ಈಗ ವಿಜಯ ಉಂಟಾಯಿತು. ವಿಜಯವಲ್ಲ ಕುಮಾರ, ಇದು ನಿನ್ನ ಅಂತ್ಯವೆನ್ನುತ್ತಲೇ. ಏನೋ ಪಾಪಿ, ಯುದ್ಧಕ್ಕೆ ಸಿದ್ಧನಾಗು. ಏನೇನು ಸೋತು ಓಡಿ ಹೋದ ಎಡೆಗಳೇ ಪುನಃ ಯುದ್ಧಕ್ಕೆ ಬಂದಿರುವ ಸತ್ಪ್ರಿಯರಿಗೆ ಇರಬೇಕಾದ ಲಜ್ಜೆಯು ನಿಮ್ಮಲ್ಲಿರುವುದಂತೆ ಹೋಗಿ ಒಂದು ಬಗಸೆ ನೀರಿನಲ್ಲಿ ಮುಳುಗಿ ಪ್ರಾಣತ್ಯಾಗ ಮಾಡಿ. ನೀರಿನಲ್ಲಿ ಮುಳುಗಿಸುವವೋ ಅಥವಾ ರಕ್ತದಲ್ಲಿ ಮುಳುಗಿಸುವೋ ಮುಂದೆ ತಿಳಿಯುವುದು. ಯುದ್ಧಕ್ಕೆ ಸಿದ್ಧನಾಗು. ಸಿದ್ಧರಾಗಿ ಹೊರಡಿಸಿ ಈಗ ಪಡವಿ ಬೋರ ಮುಡಿಸುವೆ, ಜನರ ನಿಮ್ಮ ಹೊರಡಿಸಿ ಈಗ ಪಡವಿ ಬೋರ ಮುಡಿಸುವೆ, ಕಳೆದು ರಾತ್ಮರೋದ ನಿಮ್ಮ ಹೃದಯ ಸೀಳಿ ಬೆರೆವೆನು, ಕಳೆದು ರಾತ್ಮರೋದ ನಿಮ್ಮ ಹೃದಯ ಸೀಳಿ ಬೆರೆವೆನು. ಇನ್ನು ಮದಂದ ಚಲಿವಿದೇಕೆ ತರಳ ನಿನ್ನ ಬಲಿಯ ಕೊಡುವೆ ಧರೆಯಳು, ಚಲಿವಿದೇಕೆ ತರಳ ನಿನ್ನ ಬಲಿಯ ಕೊಡುವೆ ಧರೆಯಳು, ಫಲಿಸುತ್ತೀರ ಎನ್ನ ಚಲವು ಒಲ್ಮೆ ಎನ್ನ ಮರತೆಯ, ಫಲಿಸುತ್ತೀರ ಎನ್ನ ಚಲವು ಒಲ್ಮೆ ಎನ್ನ ಮರತೆಯ. ಬಳಿಗೆ ಬಾರೋ ಬಡ ಮನುಜನೆ ಕೊಲ್ಲುವೆ ನೀಗಲೇ, ಬಳಿಗೆ ಬಾರೋ ಬಡ ಮನುಜನೆ ಕೊಲ್ಲುವೆ ನೀಗಲೇ, ಜಲದಿ ನಿನ್ನ ದಿರವ ತೆಗೆದು ಬಲೆ ಕೊಡುವೆ ನೀಗಲೇ, ಜಲದಿ ನಿನ್ನ ದಿರವ ತೆಗೆದು ಬಲೆ ಕೊಡುವೆ ನೀಗಲೇ. ನಿಲ್ಲುವ ಎಲ್ಲವೋ ಹೇಳಿಗಳೇ, ನಾಚಿಕೆ ಆಗುವುದು ನಿಮಗೆ. ಪಾಂಡವರ ಪರಾಕ್ರಮಕ್ಕೆ ಹೆದರಿ ಹಾಡುವಾದ ಹೇಳಿಗಳೇ ಪುನಃ ಯುದ್ಧಕ್ಕೆ ಬಂದಿರುವಿರಾ? ನಿಲ್ಲಿರಿ. ಬಲ ಬಲ ಅಭಿಮನ್ಯು,
ನೀನು ನಮ್ಮ ವಂಶದ ಗೌರವ ಸ್ವರೂಪನೇ ಸರಿ. ಕರ್ಣ, ಏನನ್ನು ನೋಡುತ್ತಿರುವೆ? ಈತನ ಬಿಲ್ಲನ್ನು ಕತ್ತರಿಸು. ಯಾರು ನನ್ನ ಬಿಲ್ಲನ್ನು ಕತ್ತರಿಸಿದವರು ಯಾರು? ಭಲೇ ಕರ್ಣ, ನೀನಲ್ಲವೇ ನಮ್ಮ ತಂದೆಗೆ ಸರಿ ಸಮಾನಾಗಿ ನಿಂತು ಯುದ್ಧ ಮಾಡುವ ಪರಾಕ್ರಮಶಾಲಿ. ಈಗ ಕೇಳಿರಿ, ಪುರುಷ ಹಿಂದೆ ಕತಿಪತಿ ಎನಿಸುತ್ತೆ, ಪುರುಷ ಹಿಂದೆ ಕತಿಪತಿ ಎನಿಸುತ್ತೆ, ನಿರಾಕ್ರಗಳು ನಿಂತು ಮೆರವಿ ಕೇಸರಿ ಅಂಶಿಸುವ ಮೇಲೇರಿಸಿದ, ಕೇಸರಿಯ ಅಂಶಿಸುವ ಮೇಲೇರಿಸಿದ ಕರಿಯ ಲಜ್ಜೆ ಇಳಿದು ಸಂಭರಿಸುವೆನು ನಿಮ್ಮ. ಹೇಳಿರಿ, ಹಾಗಾದ್ರೆ ನಿಮ್ಮನ್ನು ಈ ಚಂದ್ರಾಯುಧದಿಂದ ಸಂಭರಿಸಿ ಬಿಡುವೆನು. ಭಲೆ ಭಲೆ ಅಭಿಮಾನಿಯು, ನಿನ್ನ ಸಾಹಸಕ್ಕೆ ನಾನು ಮೆಚ್ಚಿದೆನು. ನಿನ್ನನ್ನು ನೋಡಿದರೆ ಪುತ್ರ ವಾತ್ಸಲ್ಯವು ಉಂಟಾಗುತ್ತಿರುವುದು. ಬಾ, ನನ್ನನ್ನು ಆಲಂಗಿಸು ಕುಮಾರ. ಸಂದೇಹಕ್ಕೆ ದೊಡ್ಡಪ್ಪ, ಈ ಬಾಲಕನ ಮೇಲೆ ಪ್ರೀತಿ ಇರುವುದಾದರೆ ಈ ಬಾಲಕನ ಶಿರಸ್ಸು ದೊಡ್ಡಪ್ಪನಾದ ನಿಮ್ಮಲ್ಲಿ ನಮಸ್ಕರಿಸಲು ಸಿದ್ಧನಾಗಿರುವುದು. ಹಾಗಾದರೆ ಆ ಖಡ್ಗವನ್ನು ದೂರ ಬಿಸಾಡಿ ಬಾ, ನನ್ನನ್ನು ಆಲಂಗಿಸು. ಧನ್ಯ ಅಭಿಮಾನ್ಯು, ಧನ್ಯ. ಹೇ ನನ್ನ ಪ್ರಿಯ ಖಡ್ಗವೇ, ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆ. ಎಲ್ಲಿ ದೊಡ್ಡಪ್ಪ, ನಿನ್ನ ಪ್ರೇಮಾಲಿಂಗವನ್ನು ಕೊಡು. ಬಾ ಕುಮಾರ, ಬಾ. ಹೊಡೆಯಿರಿ, ಹೊಡೆಯಿರಿ. ಸಾಯಿ ಪಾಟ್ರಿ, ಸಾಯಿ. ಆ ದೈವವೇ, ಕೆಟ್ಟೆನು ವಾಸುದೇವ ಕೃಷ್ಣ, ಈ ಬಾಲಕನ ಪ್ರಣಾಮಗಳನ್ನು ಸ್ವೀಕರಿಸು. ಅಣ್ಣ, ನನ್ನ ಪ್ರೀತಿಯ ಕುಮಾರನಲ್ಲಿ, ನಿನ್ನ ಮುದ್ದಿನ ಅಳಿನಲ್ಲಿ ಉತ್ತರೆಯ ಸೌಭಾಗ್ಯವೇನಾಯಿತಣ್ಣ? ತಂಗಿ ಸುಭದ್ರ, ಏಕೆ ಈ ರೀತಿ ದುಃಖಿಸುತ್ತಿರುವೆ? ಅಣ್ಣ, ನನ್ನ ಕುಮಾರನಾಥನಾದನು ಅಣ್ಣ, ಅದಕ್ಕಾಗಿ ದುಃಖಿಸುತ್ತಿರುವೆನು. ಅಮ್ಮ, ನನ್ನ ಪತಿಯನ್ನು ಕಳೆದುಕೊಂಡು ನಾನು ಹೇಗೆ ತಾನೇ ಜೀವಿಸಲಿ ತಾಯಿ? ಬಿರುಗಾಳಿ ಬೀಸಿದೆ, ಕಾರ್ಮೋಡ ಕವಿದಿದೆ, ಆಗಸವೆಲ್ಲ ನೀರಸವಾಗಿದೆ, ಶಾಂತನಾಗು.
ಎನ್ನುವುದೇ ಶಾಂತಿಳಾಗು ಪುತ್ರಿ. ಅಮ್ಮ, ಈಗಲೂ ಸಹ ಆ ಸ್ವಪ್ನವು ನನ್ನ ಕಣ್ಣಿಗೆ ಕಟ್ಟಿದ ಹಾಗಿರುವುದಲ್ಲ ತಾಯಿ. ಅಭಿಮನ್ಯು ಚಕ್ರವನ್ನು ಸಹ ಚಕ್ರದಲ್ಲಿ ಸ್ವರ್ಗಸ್ಥನಾದನು. ಅಯ್ಯೋ ಕುಮಾರ, ಅಯ್ಯೋ ನಮ್ಮನ್ನು ಬಿಟ್ಟು ಅಗದಿ ಹಾಕಂದ. ತಂಗಿ ಸುಭದ್ರ, ಏಕೆ ಈ ರೀತಿ ದುಃಖಿಸುತ್ತಿರುವೆ? ಅಣ್ಣ, ನನ್ನ ಕುಮಾರನಲ್ಲಿ ನಿನ್ನ ಮುದ್ದಿನ ಹಳ್ಳಿನಲ್ಲಿ ಈ ಉತ್ತರೆ ಸೌಭಾಗ್ಯವೇ ನಾಯಿಕಣ್ಣ. ತಂಗಿ, ಸೋತವ ಬಿಡು ಬಿಡು ಸೋದರಿ ನೀನು. ತಂಗಿ, ಅಣ್ಣ, ಸೋತವ ಬಿಡು ಬಿಡು ಸೋದರಿ, ಶಾಂತಿಯ ತಾಳುತ್ತೆ ಮನದಲ್ಲಿ ನೀನು. ಭಾರತ ವೀರನು ವೀರುತ ಕೀರ್ತಿಯ, ಭಾರತ ವೀರನು ಸಾರುತ ಸಮರದಿ ಬೀರಿದ ಕೀರ್ತಿಯ ಭಾರತ ಮಾತೆಗೆ. ಬೀರಿದ ಕೀರ್ತಿಯ ಭಾರತ ಮಾತೆಗೆ ಸೋಕವ ಬಿಡು ಶಾಂತಿಯ ತಾಳುವೆ ಮನದಲ್ಲಿ. ಸೋದರಿಯಂತಗೆ ಚಿಂತಿಸುವೆ ನೀನು. ಸೋದರಿಯಂತಗೆ ಚಿಂತಿಸುವೆ ನೀನು. ಬಂದರ ಬಿಡುವೆನೆ ರಣದೊಳಗಿಂದು. ಬಂದರ ಬಿಡುವೆನೆ ರಣದೊಳಗಿಂದು. ಸೋಕವ ಬಿಡು ಬಿಡು ಸೋದರಿ, ಶಾಂತಿಯ ತಾಳುತ್ತೆ ಮನದಲ್ಲಿ ನೀನು. ತಂಗಿ ಸುಭದ್ರ, ಪ್ರಾಜ್ಞಳಾದ ನೀನು ಪಾಮರ ಸ್ತ್ರೀಯರಂತೆ ದುಃಖಿಸುವುದೇ? ನಿನ್ನ ಕುಮಾರನು ವೀರದರ್ಪದಿಂದ ಹೋರಾಡಿ ವೀರ ಸ್ವರ್ಗವನ್ನು ತಲುಪಿರುವನು. ನಿನ್ನ ದುಃಖವನ್ನು ಬಿಡು, ನೀನಿನ್ನು ಶಾಂತಳಾಗು. ಅಣ್ಣ, ನೀವಿದ್ದು ಇಂತಹ ಅಧರ್ಮದ ಕಾಳು ಸರ್ಪವು ತಲೆ ಎತ್ತಿದೆ ಅಣ್ಣ. ಸುಭದ್ರ, ನೀನು ಯೋಚಿಸಬೇಡ. ಅಭಿಮನ್ಯುವಿನ ಕೊಂದ ಪಾಪಿಗಳು ದುರ್ಮರಣಗೈವರು. ಬಿಡು ಚಿಂತೆಯನ್ನು. ಹಾ ಕುಮಾರ, ನಮ್ಮೆಲ್ಲರನ್ನು ತೊರೆದು ಸ್ವರ್ಗಸ್ಥನಾದೆಯಾ? ಶಾಂತನಾಗು ಧರ್ಮನಂದನ. ಹಾ ಕುಮಾರ, ಚಕ್ರಯುಗದ ಯುದ್ಧದಲ್ಲಿ ಶತ್ರುಗಳನ್ನು ಜಯಿಸಿ ಪಾಪಿಯವರ ಸೈನ್ಯವನಿಂದ ಮರಣ ಹೊಂದೆಯಾ? ಹಾ ಕುಮಾರ, ಹಾ ಕುಮಾರ. ಈ ಅರ್ಜುನನ ಪ್ರತಿಜ್ಞೆಯನ್ನು ಪರಶಿವನಪುರದೊಳಗಿರಲಿ, ಪರಶಿವನಪುರದೊಳಗಿರಲಿ, ಹರಿಯ ಕಡಲೊಳಗೆ ಅಡಗಿರಲಿ, ಬ್ರಹ್ಮಾಂಡಕರ ಮಂಡಲದೊಳಗಿರಲಿ, ಬ್ರಹ್ಮಾಂಡಕರ ಮಂಡಲದೊಳಗಿರಲಿ, ನಾಳೆ ಬರುವಣ ತೊಲಗುವ ಮುನ್ನ ಬಲ್ಲುವೆನು ಆಸೆಯಿಂದವನ. ಅಭಿಮನ್ಯುವಿನ ಮರಣಕ್ಕೆ ಕಾರಣನಾದ ಆ ನೀಚ ಸೈನ್ಯವನನ್ನು ನಾಳೆ ಸೂರ್ಯ ಮುಳುಗುವಷ್ಟರಲ್ಲಿ ಸಂಹರಿಸುತ್ತೇನೆ. ಇದೇ ಈ ಅರ್ಜುನನ ಶಪಥ. ಇದೆಂತಹ ಕಠಿಣ ಪ್ರತಿಜ್ಞೆ ಪಾರ್ಥ. ಆದರೇನು ಮಾಡುವುದು? ಪಾಪಿಗಳ ದಂಡ ವಿಧಾನವಾಗಲೇಬೇಕು. ವಾಸುದೇವ, ನನಗೆ ಅನುಮತಿಯನ್ನು ಕೊಡುವರಾಗಿ ನನ್ನ ಕಾಂತನ ದೇಹವನ್ನು ತೊಡೆಯ ಮೇಲಿಟ್ಟುಕೊಂಡು
ಚಿತಾಗ್ನಿ ದೇಹತ್ಯಾಗ ಮಾಡಿಕೊಳ್ಳುವೆನು ದೇವ. ಪುತ್ರಿ ಶಾಂತಳಾಗು. ಭಾರತ ವಂಶದ ಪವಿತ್ರ ಸಂತಾನವನ್ನು ನಿನ್ನ ಗರ್ಭದಲ್ಲಿ ಧರಿಸಿರುವೆ, ಬಿಡು ಚಿಂತೆಯನ್ನು. ಹಾಗಾದ್ರೆ ನನ್ನ ಗತಿಯನ್ನು ವಾಸುದೇವ, ನನ್ನ ಕಾಂತನ ನಗಲಿ ನಾನು ಬಾಡುವ ಬಗೆ ಆದ್ರೆ ಹೇಗೆ ದೇವ? ಪುತ್ರಿ, ಅಭಿಮನ್ಯು ಯಾರೆಂದು ತಿಳಿದಿರುವೆ? ಚಂದ್ರನ ಮಗನಾದ ವರ್ಚಸ್ಸೆಂಬುವನು. ಆತನ ಆಯಸ್ಸು ಮುಗಿದಿತ್ತು. ಆತನ ನಿನ್ನ ಬರುವಿಕೆಗಾಗಿ ಚಂದ್ರಲೋಕದಲ್ಲಿ ಕಾಯುತ್ತಿರುವನು. ಅಲ್ಲಿ ನೋಡು, ಎಲ್ಲಿ ಅಲ್ಲಿ ಎಲ್ಲಿ ನೋಡು, ಇರುವುದು ಸ್ವಾಮಿ? ಅಲ್ಲಿ ನೋಡು, ಅಲ್ಲಿ ನೋಡು, ಇದು ಚಂದ್ರಲೋಕದಲ್ಲಿ. ಸ್ವಾಮಿ ಬಂದೆ ಬಂದೆನು ದೇವ.